ರೈತರು ದಿನ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ಮಾಡೋ ಕೆಲಸನೇ ಇದು. ದನಗಳನ್ನ ಹೊರಗೆ ಕಟ್ಟಿಬಿಟ್ಟು ಆ ಕೊಠಡಿನ ಸ್ವಚ್ಛತೆ ಮಾಡೋದು. ನಾನು ಸಹ ರಸದಲ್ಲಿ ಆಗಾಗ ಮಾಡ್ತಿರ್ತೀನಿ. 3 ತಿಂಗಳು ಕಷ್ಟಪಟ್ಟು ಬೆಳೆದಂಥ ಬೆಳೆ ಸೂರ್ಯಕಾಂತಿ ಜಿನ್ನಾಕ್ಸಿ ಕಸ ಆರಿಸಿ ತೂರಿ ಇವತ್ತು ಟ್ರ್ಯಾಕ್ಟರ್ ಲೋಡ್ ಮಾಡಿದ್ವಿ. ಮಾರ್ಕೆಟಿಗೆ ಹೋಗಬೇಕು. ಕೊಟ್ಟೂರು APMC ನಾವೆಲ್ಲ ಹೋಗೋದು. ಅದಕ್ಕೆ ಅಮ್ಮ ಮಾಡಿದ್ದು ಒಗ್ಗರಣೆ ಮಿರ್ಚಿ ತಿಂದ್ವಿ. ನಮ್ಮ ಕಡೆ ಫೇಮಸ್ಸು. ನಿಮ್ಮ ಕಡೆ ಎಲ್ಲ ಏನು ಫೇಮಸ್? ನಮ್ಮದೇನೋ ಟಿಫನ್ ಆಯಿತು. ಗಾಡಿಗೂ ಬೇಕಲ್ವಾ, ಅದಕ್ಕೆ ಡೀಸೆಲ್ ಆಗ್ತೇ ಬೇಗ. ಈ ಥರ ನಮ್ಮ ಗಾಡಿ ಲೋಡ್ ಆಯಿತು. ಹಾಗೆ ಹೋಗ್ತಾ ದಾರಿಲಿ ಹುಲಿಗುಡದ ಹತ್ರ ಸ್ವಲ್ಪ ಗಾಡಿ ನಿಲ್ಲಿಸು ಫೋಟೋ ಶೂಟ್ ಮಾಡಿದ್ವಿ. ಬನ್ನಿ ನಮ್ಮ ಕೊಟ್ಟೂರು APMC ಹೇಗಿದೆ ಅಂತ ಹೇಳಿ ನೋಡೋಣ. ನಮ್ಮ ಅವ್ರ ಕಡೆಯಿಂದ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ಬೋರ್ಡ್ ಈ ಥರ ಬರುತ್ತೆ. ಕೊಟ್ಟೂರು ಎಂಟ್ರೆನ್ಸ್ ಬೋರ್ಡ್ ಇದು ಫೈರ್ ಆಫೀಸ್. ಇನ್ನೇನು ಕೊಟ್ಟೂರು ಬಂದೇ ಬಿಡ್ತು. ಇದು ಬಂದ್ಬಿಟ್ಟು ಕೊಟ್ಟೂರಿನ ಫೇಮಸ್ ದೇವರಾದಂಥ ಗುರು ಕೊಟ್ಟೂರೇಶ್ವರ ಬಸವೇಶ್ವರ ಗುಡಿಗೆ ಹೋಗುವಂಥ ದಾರಿ. ಇದು ಕೊಟ್ಟೂರಿನ ಸಿಟಿ ಮಾರ್ಕೆಟು. ಇಲ್ಲೆಲ್ಲ ಹುಡುಗರು, ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು ಎಲ್ಲ ಅಡ್ಡಾಡ್ತಿರ್ತಾರೆ. ಸ್ವಲ್ಪ ಗಾಡಿನ ನಿಧಾನವಾಗಿ ಓಡಿಸ್ಬೇಕು. ಅಂತೂ ಬಂದೇ ಬಿಡ್ತು ಕೊಟ್ಟೂರು APMC. ಎಷ್ಟೋ ರೈತರಿಗೆ ದೇವಸ್ಥಾನ ಇದ್ದಂಗೆ ನಾವು ಬೆಳೆಯುವಂಥ ಬೆಳೆಗೆ ಒಂದು ಬೆಲೆ ಸಿಗುವಂಥ ಜಾಗ ಇದು. ಸುತ್ತಮುತ್ತ ಇರೋ ತಾಲೂಕುಗಳೆಲ್ಲ ಇಲ್ಲಿಗೆ ಬರೋದು. ನೋಡಿ ಈ ಥರ ಇದೆ ಕೊಟ್ಟೂರು APMC. ಕೊನೆಗೂ ಗಾಡಿಯಿಂದ ಅನ್ಲೋಡ್ ಮಾಡಿದ್ವಿ. ತೂಕ ಆಯಿತು. ತೂಕ ಎಲ್ಲ ಆಗಿ ರೇಟ್ ಫಿಕ್ಸ್ ಆಯಿತು. 5100 5200 ಸಮಥಿಂಗಲ್ಲಿ ನಮ್ಮ ಒಂದು ಸೂರ್ಯಕಾಂತಿ ಸೇಲ್ ಆಯಿತು. ನಾವು ಓದಿದ ಕಾಲೇಜು ಕೊಟ್ಟರೇಶ್ವರ ಕಾಲೇಜು. ಆ ಕಡೆ ಹೋಗ್ಬರೋಣ ಅಂತೇಳಿ ಗಾಡಿ ಹೊರಗೆ ತೆಗ್ದೆ. ನಾವು ಓದಬೇಕಾದ್ರೆ ಈ ಸ್ಟೇಡಿಯಂ ಇದ್ದಿಲ್ಲ. ಈ ಕಾಲೇಜ್ ಮುಂದ್ಗಡೆನೇ ಸ್ಟೇಡಿಯಂ ಮಾಡಿದ್ದಾರೆ. ನಾವು 5 ವರ್ಷ ಮಣ್ಣು ಓದಿದ ಕಾಲೇಜ್ ಇದು.